ಕೋವಿಡ್ 19 ವಿರುದ್ಧ ಶ್ರಮಿಸಿದ ಅಧಿಕಾರಿಗಳಿಗೆ ವರ್ತಕರಿಂದ ಹೂಮಾಲೆ ಅರ್ಪಿಸಿದರು. ಸರ್ಕಾರದ ಆದೇಶದಂತೆ ವಿಜಯಪುರ ಜಿಲ್ಲೆಯ ಮುದ್ದೇಬೆಟ್ಟದಲ್ಲಿ ತಾಲೂಕು ಆಡಳಿತ ವತಿಯಿಂದ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ಟರು. ವ್ಯಾಪಾರಸ್ಥರ ಸಭೆಯನ್ನು ಕಂಡು ಮಾತನಾಡಿದ ತಹಸೀಲ್ದಾರ್ ಜಿಎಸ್ ಮಳಗಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಗೋಪಾಲ್ ಕಾಸಿ ಹಾಗೂ ಸಿಪಿಐ ಆನಂದ್ ವಾಗ್ಮೋಡೆ ಹಾಗೂ ಪಿಎಸ್ಐ ಮಲ್ಲಪ್ಪ ಮಡ್ಡಿಯವರು ಮಾತನಾಡಿ ಪಟ್ಟಣದಲ್ಲಿ ಕಟಿಂಗ್ ಸಲೂನ್, ಕಿರಾಣಿ ವರ್ತಕರು ಹಾಗೂ ಹೋಟೆಲ್ಗಳಿಗೆ ಉಳಿದಂತೆ ಎಲ್ಲ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲಾಗುವುದು. ಆದರೆ ಷರತ್ತುಬದ್ದು ಅನ್ವಯ ಮಾಸ್ಕ್, ಸ್ಯಾನಿಟೈಸರ್, ಹ್ಯಾಂಡ್ ಗ್ಲೌಸ್ಗಳನ್ನು ಹಾಕಿ ವ್ಯಾಪಾರ ವಹಿವಾಟು ಮಾಡಬೇಕು. ನಿಯಮ ಮೀರಿದಲ್ಲಿ ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ಪಿಎಸ್ಐ ಮಲ್ಲಪ್ಪ ಮಡ್ಡಿ ಹಾಗೂ ಸಿಪಿಐ ಆನಂದ್ ವಾಗ್ಮೋಡೆ ಅವರು ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಬಜಾರ್ನಲ್ಲಿ ಅಂಗಡಿಗಳ ಮುಂದೆ ಸಣ್ಣ ಹೋಟೆಲ್ ಹಾಗೂ ಪಾನ್ ಶಾಪ್ಗಳನ್ನು ಇಟ್ಟುಕೊಂಡು ತಾವು ಅದರಿಂದ ಬಾಡಿಗೆ ಪಡೆದು ನಡೆಸುವುದನ್ನು ನಿಲ್ಲಿಸಬೇಕು. ಅವರನ್ನು ತಾವೇ ಸ್ವತಃ ಆ ಅಂಗಡಿಗಳನ್ನು ತೆರವುಗೊಳಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಪುರಸಭೆ ವತಿಯಿಂದ ನಾವು ತೆರವುಗೊಳಿಸುತ್ತೇವೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಗೋಪಾಲ್ ಕಾಸೆ ವರ್ತಕರಿಗೆ ಎಚ್ಚರಿಕೆ ನೀಡಿದರು. ಮತ್ತೆ ಮತ್ತೆ ಬಂದಿರಿ ಮತ್ತೆ ಯೂಸ್ ಮಾಡಿ 24 ಗಂಟೆ ಬಂದಾಗ
ಕಾರ್ಬನ್ ಗೊತ್ತು.